ಹಾಕಿದ್ದಲ್ವಾ ಹೌದು ಅಕ್ಟೋಬರ್ 15ರಿಂದ ನೆಕ್ತೀವಿ. ಈಗ ಎಷ್ಟು ತಿಂಗಳು ಆಯ್ತು ಅಲ್ಲಿ? ಅಕ್ಟೋಬರ್ ಆದರೆ 8 ತಿಂಗಳಾಯ್ತು. 8 ತಿಂಗಳು ಗಿಡ ಆದರೆ ಇದು ಬಾಳೆ ಗಿಡ ಜೊತೆಲಿ ನೆಟ್ಟು ಇದು ಕೊನೆಯ ಜುಲ್ಲೊಳಗೆ ಇರೋದ್ರಿಂದ ಬದುಕಿಡೋದಕ್ಕೆ ರಣ ಬೇಸಿಗೆ. ಈ ಸಾರಿ ದಾಖಲೆ 46-47 ಡಿಗ್ರಿ ಟೆಂಪ್ರೇಚರ್ ಇತ್ತು ಅಲ್ವಾ? ಅಡಕೆ ಸಸಿ ಬದುಕಿರೋದೆ ಈ ಕಳೆಯಿಂದ. ಕಳೆ ಇಲ್ಲಾಂದಿದ್ರೆ ದಾರಿ ಕಷ್ಟ ಆಗಿದೆ. ನಮ್ಮಲ್ಲಿ ಅನೇಕ ಜನ ರೈತರು ನನ್ನ ಪ್ರಶ್ನೆ ಮಾಡ್ತಾಯಿದ್ದಾರೆ ಏನಂತ ಅಂದರೆ, ಸರ್ ಶುದ್ಧ ಕಳೆ ಬೆಳೆದ್ಬಿಟ್ರೆ ಸರ್, ನನ್ನ ಮುದ್ದೆ ಬೆಳೆದ್ಬಿಟ್ರೆ ಸರ್, ನನ್ನ ಶುದ್ಧ ಬೇಡ ಅಂತ. ಅದಕ್ಕೆ ನಾನು ಈ ವಿಡಿಯೋನ ಅವ್ರು ಮಾಡ್ತಾಯಿದ್ದೆ. ರೈತ ಬಂಧುಗಳೇ, ನಾನು ವಾಟಕ್ಕೆ ಬಂದು ಎರಡು ತಿಂಗಳು ಮೇಲೆ ಬೇರೆ ಬೇರೆ ಕಾರಣ ಆರೋಗ್ಯ ನನಗಿಸಲು ಇದೆಲ್ಲದರಿಂದ ನಾನು ತೋಟಕ್ಕೆ ಬರೋಕ್ಕಾಗಲಿಲ್ಲ. ಇನ್ನೊಂದು ತೋಟ ಒಣಗೋಯ್ತು, ನೀವಾಗಲೇ ಒಂದು ವಿಡಿಯೋ ನೋಡಿದಿರಿ ಅಂತ ಅನಿಸುತ್ತೆ. 24-25 ವರ್ಷದ್ದು ಮಳೆ ಬಂದ ಮೇಲೆ ಸ್ವಲ್ಪ ಚಿಗಿರ್ಕೊಂಡಿದೆ. ಆ ತೋಟನ ಇವತ್ತು ನಿಮಗೆ ತೋರಿಸ್ತೀನಿ. ಅಕ್ಟೋಬರ್ ತಿಂಗಳಲ್ಲಿ ನೆಟ್ಟಂಥ ಈ ಗಿಡಗಳು ಇವತ್ತು ಕೂಡ ಇಲ್ಲೇನೋ ಉಳ್ಕೊಂಡಿದ್ದೇವೆ ಅಂದರೆ ಈ ಕಳೆಗಿಡ ಆಶ್ರಯದಿಂದ. ಕಳೆ ಅನ್ನೋದು ನಾವು ಅನ್ಕೊಂಡಿದ್ದೀವಿ ಅಂತ. ಈ ಗಿಡಕ್ಕೆ ಇದು ಬೇಡ ಅಂದರೆ ತೆಗೆದಾಕುತ್ತೆ. ಇದೊಂದು ನಿಸರ್ಗದೊಳಗಿರುವ ವಿಜ್ಞಾನ. ಇದೇ ರೀತಿಯಲ್ಲಿತ್ತು ನನ್ನ ಹಳೆ ತೋಟ. ಈಗೇನು 24 ವರ್ಷದ ತೋಟ ಇದೆಯಲ್ಲ, ಅದು ಇದೇ ರೀತಿಯಲ್ಲಿ ಬೆಳೆದಿದ್ದು ನಾನು. ಇದನ್ನು ಮಾಡ್ತಾ ಇರೋದು ಕೂಡ ಇದು ಅರಣ್ಯ ಬೇಸಾಯ. ಇಲ್ಲಿ 100 ಥರದ ಗಿಡಗಳನ್ನು ಹಾಕಿದ್ದೀವಿ. ಮಧ್ಯದಲ್ಲಿ ಒಂದು 20 ಗುಂಟೆ ಅಥವಾ 15 ಗುಂಟೆಗೆಲ್ಲ ಅಡಕೆ ಹಾಕಿದ್ದೀನಿ. ಯಾಕೆ ಅಂದರೆ ಇದರೊಳಗೆ ನೆರಳಲ್ಲಿ ಬೆಳೆಯುವಂಥ ಬೇರೆ ಬೇರೆ ಗಿಡಗಳಿದ್ದಾವೆ. ಆ ಗಿಡಗಳನ್ನು ಹಾಕಿದ್ದೆ. ಚಕ್ಕೆ ಆಗ್ಬೋದು, ಲವಂಗ ಆಗ್ಬೋದು, ಕೋಕೋ ಆಗ್ಬೋದು, ಈ ಥರದ ಬೇರೆ ಬೇರೆ ಗಿಡಗಳನ್ನೆಲ್ಲ ನನ್ನ ತೋಟದೊಳಗೆ ಸುಮಾರು 300-400 ವೆರೈಟಿ ಗಿಡಗಳನ್ನು ಹಾಕಬೇಕು ಅನ್ನೋ ಉದ್ದೇಶದಿಂದ ಈ ಅರಣ್ಯ ಬೇಸಾಯವನ್ನು ಶುರು ಮಾಡ್ತೇವೆ. ಮತ್ತು ಎಷ್ಟು ತೊಟ್ಟೋದಿ ಅಷ್ಟೇ, ನಾವು ಒಂದು ಸೀಸನ್ ನೀರು ಬಿಟ್ಟು ತೊಟ್ಟೋದಿ, ಮತ್ತು ಮಳೆ ಕೈ ಕೊಟ್ಟುಬಿಟ್ಟು ಮಳೆ ಇಡೀ ರಾಜ್ಯಕ್ಕೆ ಕೈ ಕೊಟ್ಟುಬಿಟ್ಟಿಲ್ಲ ಅನುಭವ. ನೀವು ನನ್ನನ್ನು ಅನೇಕ ಸಾರಿ ಪ್ರಶ್ನೆಗಳು ಕೇಳ್ತೀರಿ ಸರ್, ಇಷ್ಟೊಂದು ಕಳೆ ಬಂದಿದೆ ಏನು ಮಾಡೋದು ಸರ್, ಏನು ಮಾಡೋದು ಅಂತ. ಅದಕ್ಕೆ ನಾನು ಉತ್ತರ ಹೇಳಿದ್ರೆ ನಿಮಗೆ ಸಮಾಧಾನ ಆಗಲಾರ್ದು. ನಿನ್ನೆ ಕೂಡ ಪಾಂಡುಪುರವ್ರು ಒಂದಿಬ್ಬರು ಫೋನ್ ಮಾಡಿದ್ರು, ಚಿತ್ರದುರ್ಗದವರೊಬ್ಬರು ಫೋನ್ ಮಾಡಿದರು. ದಿನ ಯಾರಾದರೂ ಒಂದು 3-4 ರೈತರು ನನ್ನ ಯೂಟ್ಯೂಬ್ ನೋಡಿದವರು ಇದನ್ನೆಲ್ಲ ಹೇಳ್ತಾ ಇರ್ತಾರೆ. ಅವ್ರ ತೋಟ ಸಮಸ್ಯೆಗಳನ್ನು, ನೀರಿನ ಸಮಸ್ಯೆ, ಗಿಡ ಏನಾಗಿರ್ಬೋದು ಅದನ್ನೆಲ್ಲ ಇಲ್ಲಿ ನೋಡಿ. ಇದರೊಳಗೆ ಇದೆ, ಇದರ ಇದರೊಳಗೆ ಇರೋದ್ರಿಂದ ಎಷ್ಟು ಚೆನ್ನಾಗಿ ಉಳ್ಕೊಂಡಿದೆ. ಇದು ಕಸದೊಳಗೆ ಉಳ್ಕೊಂಡಿದೆ. ಇದಿಲ್ಲ ಕಸ ಇಲ್ಲ ಅಂದರೆ ಅಲ್ಲಿ ನೋಡಿ ಅದರೊಳಗೆ ಎಷ್ಟು ಚೆನ್ನಾಗಿ ಈಚೆ ಬಂದಿದೆ. ಆ ಗಿಡ ಕೂಡ ಈಚೆ ಬಂದಿದೆ. ಇಡೀ ತೋಟ ಕಳೆ ಅಂತ ನೀವೇನಂತ ಕೇಳಿದ್ರಿ. ಆ ಕಳೆ ನನ್ನ ಬೆಳೆ. ಬೆಳೆ ಅಂದರೆ ಬಾಳೆ ಮತ್ತು ಅಡಿಕೆ. ಸುತ್ತ ಒಂದಷ್ಟು ಚಕ್ಕೆ ಲವಂಗ ಹಾಕಿದ್ದೆ, ಸತ್ತೋಗಿದ್ದೆ, ತಡೀಲಿಲ್ಲ. ಅಗಸೆ ಗಿಡ ಒಂದಷ್ಟು ಹಾಕಿದ್ದೀನಿ. ಒಂದಷ್ಟು ತೆಂಗಿನ ಸಸಿಗಳು ಕೂಡ ಹಾಕಿದ್ದೀನಿ. ಇನ್ನು ಬೇರೆ ಬೇರೆ ಸಸಿಗಳು ಹಾಕಬೇಕು. ಇನ್ನು ಮಳೆಗೋಸ್ಕರ ಕಾಯ್ತಾ ಇದ್ದೆ ನಾನು. ಇದು ನೋಡಿ ಅಡಿಕೆ, ಅಡಿಕೆ ಇದೊಂದು ಗಿಡ ಇದೆ. ಚುರುಕುನ್ ಸೊಪ್ಪು ಬೇರೆ ಅದೇ ಚುರುಕು ಸೊಪ್ಪು ಇದೆ ಮೊನ್ನೆ ಆ ಕಡೆಗೆ ಚುರುಕು ಹೊಡಿತಿಲ್ಲಿ ಇಲ್ಲಿ ಚುರುಕುನ್ ಸೊಪ್ಪು ಇದು ಸಮೃದ್ಧವಾಗಿದೆ. ಚುರುಕುನ್ ಸೊಪ್ಪು ಇಲ್ಲಿ ಚುರುಕುನ್ ಸೊಪ್ಪು ಅಂದರೆ ತುರ್ಕೆ ಸೊಪ್ಪು. ಭಾಳ ಜನ ಆ ಕಡೆ ಎಲ್ಲ ತುರ್ಕೆ ಸೊಪ್ಪು ಅಂತಾರೆ, ನಮ್ಮಲ್ಲಿ ಇದನ್ನ ಚುರುಕುನ್ ಸೊಪ್ಪು ಅಂತ ಕರಿತೀವಿ. ಅದು ಅದ್ರೇನೋ ಸ್ವಲ್ಪ ತುರಿತದೆ ತಲೆ ಕೆಟ್ಟಿರೋದಿಲ್ಲ. ಇದು ನೋಡಿ ಈ ಪೊದೆ ಒಳಗೆ ಇರೋದ್ರಿಂದ ಸಮೃದ್ಧವಾಗಿದೆ ಗಿಡ. ಇದನ್ನು ನಾನು ಸದ್ಯಕ್ಕೆ ಕಟ್ ಮಾಡೋದಿಲ್ಲ. ಯಾಕೆ ಸದ್ಯಕ್ಕೆ ಕಟ್ ಮಾಡೋದಿಲ್ಲ ಅಂದರೆ, ಇನ್ನೂ ನಮಗೆ ಮಳೆ ಏನು ಸಮೃದ್ಧಿಯಾಗಿ ಬೀಳ್ತಾ ಇಲ್ಲ. ಆವಾಗವಾಗ ತುಂತುರಿನಿ ಆಗ್ತಾ ಇದೆ, ಹೋಯ್ತಾ ಇದೆ. ಒಂದೆರಡು ಮಳೆ ಅದುವಾಗಿ ಬಿದ್ದವು. ಕನಮಡಿ ಕಟ್ಟೆ ನೀರು ತುಂಬಿ ಕಾಲುವೆಲಿ ನೀರು ಕೊಟ್ಟಾಗ, ಮತ್ತೆ ಬೋರಲ್ಲಿ ಮತ್ತೆ ನೀರು ಜೀವಂತ ಆದಾಗ ನಾವು ಇದನ್ನು ರೆಡಿ ಮಾಡ್ಕೊಬೇಕು ಬಿಟ್ಟಿದ್ದೀನಿ. ಆಮೇಲೆ ಇನ್ನು ಜೂನ್, ಜುಲೈ, ಆಗಸ್ಟ್ವರೆಗೂ ಆಗ್ಬೋದು. ಆಗಸ್ಟ್ ಬಂದಾಗ ನಾನು ಈ ಗಿಡಗಳನ್ನು ಬಿಡಿಸಿ ಇಡೀ ಇದನ್ನೆಲ್ಲ ಕತ್ತರಿಸಿ ನಾನು ಕ್ರಷ್ ಕಟ್ಟರಲ್ಲಿ ಕಟ್ ಮಾಡಿಸೋದು. ನಾವು ಬ್ಲೇಡಲ್ಲಿ ಅದೇ ಇದ್ರಲ್ಲಿ ಒಂದು ಬ್ಲೇಡ್ ಬರುತ್ತೆ, ಅದನ್ನ ಹಿಂಗೆ ಇಟ್ಕೊಂಡು ಹೋದರೆ ಅದು ಗೆಡ್ಗೋದು ಕತ್ತರಿಸಿ ಕತ್ತರಿಸಿ ಅಲ್ಲೇ ಆಸ್ಕ ಮಲಿ ಕಳುತ್ತೆ. ಬ್ರಷ್ ಕಟ್ಟರಾದ್ರೆ ಏನಾಗುತ್ತೆ ಅಂದರೆ ಎಲ್ಲ ಪುಡಿಪುಡಿ ಆಗೋಗುತ್ತೆ. ಹಿಂಗಡೆ ಗಿಡ ಅದ ನಿಮಗೆ ನೋಡಿದೆ ಪುಡಿಪುಡಿ ಆಗೋಗುತ್ತೆ. ಅದಕ್ಕೆ ಪುಡಿಪುಡಿ ಮಾಡೋದಿಲ್ಲ. ನಾನು ಅನೇಕ ಸಾರಿ ರೈತರಿಗೆ ಹೇಳೋದಿಷ್ಟೇ, ಈಗ ಬಂದಿರೋ ನಕಲಿ ವಿಜ್ಞಾನಿಗಳನ್ನು ನಂಬೇಡಿ. ಅವರು ಕಂಪನಿಗಳಿಗೋಸ್ಕರ ಬರ್ತವರು, ನಾವೇ ನಿಜವಾದ ವಿಜ್ಞಾನಿಗಳು. ಯಾರು ಪರಿಸರದ ಜೊತೆಯಲ್ಲಿ, ಮರಗಿಡಗಳ ಜೊತೆಯಲ್ಲಿ, ಪಕ್ಷಿಗಳ ಜೊತೆಯಲ್ಲಿ, ಅಂತರ್ಜಲ ಜೊತೆಯಲ್ಲಿ, ನೀರಿನ ಜೊತೆಯಲ್ಲಿ, ಗಾಳಿ ಜೊತೆಯಲ್ಲಿ ಬರ್ತೀವಲ್ಲ, ಅನ್ನ ಕೊಡೋರು
ನಾವು ನಿಜವಾದ ವಿಜ್ಞಾನಿಗಳು. ನಮ್ಮ ವಿಜ್ಞಾನ ನಾವು ಹೊರಗಡೆ ಅವಲಂಬಿಸಿ ಶುರು ಮಾಡಿದ್ವು, ಅದರ ಪರಿಣಾಮವಾಗಿ ಬೀಜವನ್ನು ಹೊರಗಡೆ ತರಲು ಶುರು ಮಾಡಿದ್ವು, ತರಕಾರಿ ಸೊಪ್ಪು ಎಲ್ಲನೂ ಹೊರಗಡೆ ತರಲು ಶುರು ಮಾಡಿದ್ವಿ. ಈಗ ಎಲ್ಲದಕ್ಕೂ ನಾವು ಹೊರಗಡೆ ಅವಲಂಬಿಸ್ತಾ ಇದ್ದೀವಿ. ನಾವೇ ಒಂದು ಪ್ರಯೋಗ ಮಾಡ್ತಾ ಹೋದರೆ ಖಂಡಿತವಾಗಿ ಯಶಸ್ಸಾಗ್ತೀವಿ. ಕನಿಷ್ಠ 2 ಎಕರೆಯಲ್ಲಿ ಕಡಿಮೆ ಅಂದರೆ ನಮ್ಮ ಈ ಶೂನ್ಯ ಬೇಸಾಯದಲ್ಲಿ ಅಂದರೆ 0 ಬೇಸಾಯ, ಇದು 0 ಬೇಸಾಯ ಅಂದರೆ ಏನು ಅಂದರೆ ಭೂಮಿಗೆ ಅದು ಏನು ಅದು ಪಡ್ಕೊಳುತ್ತೋ ಅದರಿಂದ ಏನು ನಮಗೆ ಕೊಡುತ್ತೋ ಅಷ್ಟನ್ನು ನಾವು ತಗೊಳ್ಳೋದು ಅಂತ. 1 ಎಕರೆಗೆ ಕನಿಷ್ಠ ಅಂದರೆ 1-5 ಲಕ್ಷ ಸಿಗುತ್ತೆ ಅನ್ನೋದಾದರೆ ನಮ್ಗೆ ಅಷ್ಟು ಸಾಕು ಅನ್ನೋದು ತೃಪ್ತಿ ಪಡಬೇಕು. 4-5 ಲಕ್ಷ ಸಿಗುತ್ತೆ ಸಾಲುವುದಿಲ್ಲ ಅಂದರೆ ಮಾರಿಬಿಟ್ಟು ರಿಯಲ್ ಎಸ್ಟೇಟ್ನವ್ರಿಗೆ ದುಡ್ಡು ಸಿಗುತ್ತೆ, ಕಾರ್ಗಿರ್ತಕ್ಕಂಥ ತಿರುಗಾಡ್ಕೊಂಡು ಒಂದಿಷ್ಟು ಆತಾಗ ಸತ್ತೋಗ್ಬೋದು. ಇಷ್ಟಕ್ಕೆ ಮಾತ್ರ ನಾವು ದಾರಿ ಮಾಡ್ಕೋಬೇಕು. ನಿಜವಾಗಿ ಭೂಮಿಯನ್ನು ಪ್ರೀತಿಸ್ತೀವಿ ನಾವು ಅನ್ನೋದಾದರೆ, ಭೂಮಿ ಜೊತೆಲಿ ಬರ್ತೀವಿ ಅನ್ನೋದಾದರೆ ಈ ಥರದ ವಿಜ್ಞಾನಕ್ಕೆ ನಾವು ತೆರಕೋಬೇಕು. ಹಿಂಸೆ ಕೊಡ್ತಾರೆ ಜನ, ಏನು ಕಳೆ ಪಾಟಿ ಬಳ್ಕೊಂಡಿದೆ, ಅವ್ನು ಉಚ್ಚಿದೆ ಬೆರಗಿದೆ ಅಂತಾರೆ. ಯಾಕೆಂದರೆ ಹಳೆಯದಕ್ಕೆ ಅವ್ರು ತಯಾರಾಗ್ಬಿಟ್ಟವ್ರೆ. ಅಲ್ಲಿ ಕಂಪ್ನಿಗಳು ಅವನ್ನ ರೂಢಿಸ್ಕೊಬಿಟ್ಟು ಅಡ್ವರ್ಟೈಸ್ಮೆಂಟ್ ಅಂತೆ, ಟಿವಿಲಂತೆ. ನೀವು ಪ್ರತಿನಿತ್ಯ ಟಿವಿಯನ್ನು ತೆಗೆದು ನೋಡಿದ್ರೆ ಆ ಗೊಬ್ಬರ ಹಾಕಿ, ಈ ಕ್ರಿಮಿನಾಶಕ ಬಳಸಿ, ಅದು ಬಳಸಿ, ಇದು ಬಳಸಿ ಅಂತ ಹೇಳೋ ಸಂಖ್ಯೆ ವಿಪರೀತ ಇದೆ. ಅದನ್ನೇ ರೈತರು ಪಾಪ ಅಮಾಯಕರು ತಿಳ್ಕೊಂಡಿದ್ದಾರೆ. ಈಗ ಅವ್ರು ನಮ್ಗೆ ಬೈತಾರೆ ಅಂತ ತಿಳ್ಕೋಬಾರ್ದು. ನಮಗೇನು ರತ್ನಗಂಬಳಿ ಆಸಬೇಕು ಅನ್ನೋ ಉದ್ದೇಶ ಯಾರಿಗೂ ಇಟ್ಕೊಂಡು ಹೋಗೋದು ಬೇಡ. ಬೈದರು ಬೈತಾರೆ, ಆದರೆ ನಮಗೆ ದೃಢವಾದ ಮನಸ್ಸಿದ್ರೆ ಇಂಥದ್ದೊಂದು ಬೇಸಾಯ ಮಾಡಲಿಕ್ಕೆ ಕೈ ಹಾಕ್ತೀವಿ. ಜನ ಮಾತಾಡ್ತಾರೆ ಅಂತ ನಾವೇನಾದ್ರು ಬದಲಾಗ್ಬಿಟ್ರೆ ಕೆಲ್ಸಕ್ಕೆ ಇರ್ತೀವಿ. ಅದರಿಂದ ನಾನು ನಿಮಗೆ ಈ ವಿಡಿಯೋನ 2.5 ತಿಂಗಳು ಆದಮೇಲೆ ಯೂಟ್ಯೂಬ್ಗೆ ಇದುವರೆಗೆ ಬೇರೆದೇನು ಅಪ್ಲೋಡ್ ಮಾಡಿರಲಿಲ್ಲ ಬೇಸಾಯಕ್ಕೆ ಸಂಬಂಧಪಟ್ಟಾಗೆ, ಈ ವಿಡಿಯೋನ ನಾನು ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ, ಇದೆಲ್ಲ ಎಷ್ಟೋ ಅಂತ ಗಿಡಗಳಿವೆ. ಇದು ನಮ್ಮಲ್ಲಿ ಶುಂಠಿಗೆಡ್ಡೆ ಅಂತೀವಿ ನಾವು, ಶುಂಠಿ ಹುಲ್ಲು. ಇದು ಪಾರ್ಥಿ, ನಿಮ್ಮ ಪಾರ್ಥಿನೇಮ್ ಬೇಕಾದಷ್ಟಿದೆ ಸರ್ ಅಂತ ಹೇಳ್ತಾರೆ. ನನ್ನ ಪಾರ್ಥವ್ರಿಗೆ ಒಂದೇ ಅಲ್ಲ, ಪಾರ್ಥಿನೇಮೆ ಇಪ್ಪಿತಾ ಇತ್ತು, ಈಗ ಪಾರ್ಥಿನೇಮ್ ಕಡಿಮೆ ಆಗ್ತಾ ಇದೆ. ಇದು ಲಂಟಾನ ಗಿಡ, ರೋಜ್ವಾಲ್ ರೋಜ್ವಾಲ್ ಗಿಡ. ಅವೆಲ್ಲ ಎಂತೆಂಥದ ಗಿಡಗಳು, 6 ಗಿಡಗಳು ನನಗೆ ಅವೆಲ್ಲ ಹೆಸರು ಗೊತ್ತಿಲ್ಲ. ಇದು ಗಿಲ್ಕಿ ಗಿಡ ಅಂತ ಕರಿತೀವಿ. ಇದು ಹೂ ಬಿಟ್ಟು ಗಿಲ್ಕಿ ಥರ ಕಾಯಿ ಬಿಡ್ತೀವಿ. ಈ ಥರದ 100 ಥರದ ಗಿಡಗಳು ಇದೊಳಗಡೆ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ನಾನು ನಿಮ್ಮ ಜೊತೆಲಿರ್ತೀನಿ. ಈ ತೋಟ ಹೆಂಗಾಯ್ತು ಅನ್ನೋದು ಪ್ರತಿ ಹಂತದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನನ್ನ ಉದ್ದೇಶ ಯೂಟ್ಯೂಬಿನಲ್ಲಿ ಹೆಸರು ಮಾಡಬೇಕು ಅಂತಾಗಲಿ, ಹಣ ಮಾಡಬೇಕಾಗಲಿ ಅಂತಲ್ಲ, ಒಂದು ಪ್ರಯೋಗ ಇದು. ಈ ಪ್ರಯೋಗದಿಂದ ನಮ್ಮ ರೈತರಿಗೆ ಉಪಯೋಗ ಆಗೋದಾದರೆ ಅದಕ್ಕಿಂತ ಒಳ್ಳೆಯ ಕೆಲಸ ಇನ್ನೊಂದಿಲ್ಲ. ಆ ಕಾರಣದಿಂದ ಈ ಪ್ರಯೋಗವನ್ನು ನಾವು ಮಾಡ್ತಾಯಿದ್ದೀವಿ. ದಯಮಾಡಿ ಈ ಪ್ರಯೋಗವನ್ನು ನೀವು ಯಾವ ಮಾತ್ರ ಸ್ವೀಕರಿಸ್ತೀರೋ ಅದರ ಮೇಲೆ ನಿಮ್ಮ ಯಶಸ್ಸು, ಭೂಮಿಯ ಯಶಸ್ಸು, ನೀರಿನ ಯಶಸ್ಸು, ಜಲ ಎಲ್ಲ ನಮ್ಮನ್ನು ಕಾಪಾಡುತ್ತೆ.